ಹಾಯ್ ಶ್ರೀಧರ್ ಆರ್ ಯೂಟ್ಯೂಬ್ ಚಾನಲ್. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಏನಪ್ಪ ಇವತ್ತು ಅಂದರೆ ಹಳ್ಳಿಯ ನೇಚರ್ ಬಗ್ಗೆ ತೋರಿಸ್ತೀನಿ. ಇದೇನು ಅಂದರೆ ಇದು ಮುಸ್ಕಿನ ಜೋಳ. ಇದು ಬೆಳಿಬೇಕಾದ್ರೆ 4 ತಿಂಗಳು ಬೇಕು. ನೋಡಿ ಎಷ್ಟು ಹಚ್ಚ ಹಸಿರು ಆಗಿದೆ. ಫುಲ್ಲು ಫ್ಲಾಟ್ ಎಲ್ಲ ಬರೀ ಮುಸ್ಕಿನ ಜೋಳ ಜಾಸ್ತಿ ಇಲ್ಲಿ. ನೋಡಿ ಫ್ರೆಂಡ್ಸ್, ಮುಸ್ಕಿನ ಜೋಳ ಎಲ್ಲ ಕಟಾವಾಗಿ ಎಲ್ಲ ಮಾರಾಗೋ ಅಷ್ಟರಲ್ಲಿ ಈ ಥರ ಆಗುತ್ತೆ. ಕಾಳು ಬೇರೆ, ಇದು ಬೇರೆ, ಮುಸುಕು ಬೇರೆ. ಸಂಡು ಸೌದೆಗಿದೆ, ಒಲೆ ಉರಿಯೋಕ್ಕಾಗುತ್ತೆ. ನೋಡಿ ಇದೆಲ್ಲ ಚಿಕ್ಕ ಗಿಡಗಳು, ಆಮೇಲೆ ಆ ಥರ ಆಗುತ್ತೆ. ನೋಡಿ ಫ್ರೆಂಡ್ಸ್, ಜೋಳ ಬೆಳೆದ್ಮೇಲೆ ಈ ಥರ ಮೂವತ್ತೆ ಬರುತ್ತೆ. ಇದು ದಪ್ಪ ಆಗಿ ಈ ಥರ ಆಗಿ ಎಲ್ಲ ದೊಡ್ಡ ದೊಡ್ಡ ಗಿಡಗಳೆಲ್ಲ ಆಗಿ 4 ತಿಂಗಳು ಇದೆಲ್ಲ ಆದಮೇಲೆ ಕಟಾವು ಟೈಮ್ಗೆ ಯಾವ ಥರ ಆಗುತ್ತೆ ಅಂದರೆ ತೋರಿಸ್ತೀನಿ. ಈ ಥರ ಆಗಿ ಕಟಾವಾಗಿ ಮುರಿದು ಲಾಸ್ಟಲ್ಲಿ ಈ ಥರ ಉಳಿಯೋದು, ಹಸುಗಿಸು ಆಗುತ್ತೆ. ಇದು ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಬೆಳೆಯೋದು ಅಂತ ಪಾಲ್ಟು ನೋಡಿದ್ರಲ್ಲ ಫ್ರೆಂಡ್ಸ್. ಇವಾಗ ಇಲಾಖೆ ಹಸುಗೆ ಸೀಮೆ ಹುಲ್ಲು ಹೇಗಿರುತ್ತೆ ಅಂತ ತೋರಿಸ್ತೀನಿ. ನೋಡಿ, ಇದೇ ಸೀಮೆ ಹುಲ್ಲು. ಇದೊಂದು ದೊಡ್ಡದಾಗೋದು ಯಾವ ಥರ ಅಂದರೆ ಒಂದು ಸ್ವಲ್ಪ ಇದೆ, ಇಲ್ಲಿ ಮುಂದೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಚಿಕ್ಕದು. ದೊಡ್ಡದಾಗದು ನೋಡಿ, ಎದುರುಗಡೆ ಇದೆಲ್ಲ ಇದೆ ನೋಡಿ, ಇಷ್ಟುದ್ದ ಬೆಳೀತದೆ. ತರದು ಇಲ್ಲ ಕೇಸಿಗೆ ಹಾಕೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್.